ನೀವಿಬ್ರು ಈ ಜಾಗಕ್ಕೆ ಬಂದು ಟ್ರೈ ಮಾಡಿದ್ದೀರಾ ಅಥವಾ ಲೈಕ್ ಇದೆ ಫಸ್ಟ್ ಟೈಮ್? ಅದಕ್ಕೆ ಇಲ್ಲ, ನಂದಿದೆ ಫಸ್ಟ್ ಟೈಮು. ಇವ್ನು ಆಲ್ರೆಡಿ ಒಂದ್ಸರಿ ಟ್ರೈ ಸರಿ. ಇದೊಂದು ಇದನ್ನ ಎಷ್ಟು ಜನ ಬೇಕಾದ್ರೂ ತಿನ್ಬೋದು, ಲೈಕ್ ಅದಕ್ಕೇನು ಲಿಮಿಟೇಷನ್ ಇಲ್ಲ. ಯಾಕಂದ್ರೆ ಇದು ಒಂದೇ ಸಲ ಒಂದು ಐಟಮ್ ಮತ್ತೆ ರಿಪೀಟ್ ಮಾಡೋದಿಲ್ಲ ಅವರು. ಹಲೋ, ನಮಸ್ಕಾರ ಕರ್ನಾಟಕ. ನಾವತ್ತು HSR Layout ಅಲ್ಲಿ ಇದೀವಿ. ಜಾಗದ ಹೆಸರು ಬಂದ್ಬಿಟ್ಟು ಕೋಲ್ಸ್ ಪಾರ್ಕ್ ಅಂತ. ಇದು ಕೋವಿಡ್ ಗಿಂತ ಮುಂಚೆ ಓಪನ್ ಆಗಿತ್ತು, ಬಟ್ ಕೋವಿಡ್ ಆದ್ಮೇಲೆ ಈ ರೆಸ್ಟೋರೆಂಟ್ ನ ಶಟ್ ಡೌನ್ ಮಾಡಿದ್ರು. ಬಟ್ ನಾವು ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲಿ ಇನಿಷಿಯಲ್ 2020 ಅಲ್ಲಿ ಈ ಜಾಗದ ಬಗ್ಗೆ ವಿಡಿಯೋ ಮಾಡಿದ್ವಿ. ಈಗ ಆಲ್ಮೋಸ್ಟ್ 2 ಇಯರ್ಸ್ ಆಗಿದೆ, ರೆಸ್ಟೋರೆಂಟ್ ಸಿಕ್ಕಾಪಟ್ಟೆ ದೊಡ್ಡದಾಗಿ ಎಕ್ಸ್ಪ್ಯಾಂಡ್ ಆಗಿದೆ. ವಿಡಿಯೋ ಅವಾಗ ಶುರು ಮಾಡಿದಾಗ ಒಂದು ಸ್ಮಾಲ್ ಒಂದು 7 seaters ಅಷ್ಟೇ ಇದ್ದಿದ್ದು, ಬಟ್ ಇವಾಗ ಕಿಚನ್ ಮ್ಯಾಸಿವ್ ಆಗಿದೆ, ಹಾಗೆ ಹೊಸದಾಗಿ ಎಕ್ಸ್ಪ್ಯಾಂಡ್ ಸಹ ಮಾಡಿದ್ದಾರೆ. ಒಂದು ಆಲ್ಮೋಸ್ಟ್ ಲೈಕ್ 110 seating ಕೆಪಾಸಿಟಿ ಆಗಿದೆ. ಈ ಜಾಗ ಒಂಥರ ಇಂಡೋ ಅರೇಬಿಕ್ ಕುಜಿನ್ ಅಲ್ಲಿ ಸಿಗುತ್ತೆ. ಸ್ಪೆಷಲಿ ಪ್ಲಾಟರ್ಗೆ ತುಂಬಾನೇ ಫೇಮಸ್ ಇದ್ರು, ಬಟ್ ಇವಾಗ ಮಂದಿನ ಸಹ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಬನ್ನಿ ಹೋಗಿ ನೋಡೋಣ ಯಾವ ತರ ಇಲ್ಲಿ ಟೇಸ್ಟ್ ಇದೆ ಅಂತ. ನೀವೇನೋ ಮಾಡ್ತಾ ಇದ್ರಲ್ಲಿ ಊಟ ಮಾಡದಾ? ಸರಿ, ಓಕೆ. ನನ್ನ ಫ್ರೆಂಡ್ಸ್ ಉಜ್ವಲ್ ಮತ್ತೆ ನವೀನ್ ಅಂತ. ಸೊ ಇವರು ಸಹ ಇವತ್ತು ನಮ್ಮ ಜೊತೆ ಜಾಯ್ನ್ ಆಗ್ತಾರೆ. ಫ್ರೀ ಇದೆ ಅನ್ಕೊಂಡಿದ್ದೀನಿ, ಸೊ ಬನ್ನಿ ಇವ್ರ ಜೊತೆ ಊಟ ಮಾಡೋಣ. ನೀವಿಬ್ರು ಈ ಜಾಗಕ್ಕೆ ಬಂದು ಟ್ರೈ ಮಾಡಿದ್ದೀರಾ ಅಥವಾ ಲೈಕ್ ಇದೆ ಫಸ್ಟ್ ಟೈಮ್? ಅದಕ್ಕೆ ಇಲ್ಲ, ನಂದಿದೆ ಫಸ್ಟ್ ಟೈಮು. ಇವ್ನು ಆಲ್ರೆಡಿ ಒಂದ್ಸರಿ ಟ್ರೈ ಸರ್. ಲೈಕ್ ಇದು ಮಂದಿ, ಇದು ಪ್ಲಾಟರ್. ಸೊ ನೀನ್ ಯಾವ್ದಾದ್ರು ಮುಂಚೆ ಟ್ರೈ ಮಾಡಿದ್ಯಾ? ಇಲ್ಲ ಇಲ್ಲ, ಇವೆರಡು ಯಾವ್ದು ಟ್ರೈ? ನಾವು ಬಂದಾಗ ನಾರ್ಮಲ್ ಆಗಿ ಒಂದು ತಂದೂರಿ ಬಿರಿಯಾನಿ ಹೇಳ್ಕೊಂಡು ಇಬ್ರೇ ಬಂದಿದ್ರಿ ಅಂತ. ಸೊ ಇದು ಬಂದ್ರೆ ಆಲ್ಮೋಸ್ಟ್ ಲೈಕ್ ಒಂದ್ 5-6 ಜನ ಬಂದ್ರೆ ವರ್ತ್, ಯಾಕಂದ್ರೆ ಇದು ಲೈಕ್ ಸಿಗ್ನೇಚರ್ ತವಾ ಪ್ಲಾಟರ್ ಅಂತ. ಇದು ಮಂದಿ ಅಸಾರ್ಟೆಡ್ ಪ್ಲಾಟರ್ ಅಂತ. ಸೊ ಇದೊಂದು ಇದನ್ನ ಎಷ್ಟು ಜನ ಬೇಕಾದ್ರೂ ತಿನ್ಬೋದು, ಲೈಕ್ ಅದಕ್ಕೇನು ಲಿಮಿಟೇಷನ್ ಇಲ್ಲ. ಯಾಕಂದ್ರೆ ಇದು ಒಂದೇ ಸಲ ಒಂದು ಐಟಮ್ ಮತ್ತೆ ರಿಪೀಟ್ ಮಾಡೋದಿಲ್ಲ ಅವರು. ಸೊ ಕಂಪ್ಲೀಟ್ ಆಗಿ ಕೊಡಿದ್ರೆ ಇದು 2400 ಪ್ಲಸ್ ಟ್ಯಾಕ್ಸ್ ಆಗುತ್ತೆ. ಒಂದು ಪ್ಲೇಟ್ ಫುಲ್ ಕಂಪ್ಲೀಟ್ ಆಗಿ ಕೊಡ್ತಾರೆ. ಹಾಂ, ಅದರಲ್ಲಿ ಇದಿಷ್ಟು ಪ್ಲಾಟರು ಜೊತೆಗೆ ಫ್ರೆಶ್ ಜ್ಯೂಸ್ 5 ಬರುತ್ತೆ, 3 dips. ಸೊ ಹಿಂಗೆ ಹೇಳ್ತಾ ಹೋಗ್ತೀನಿ ಅಂತ ಹೇಳಿದ್ರೆ ಇದು ಇರಾನಿ ಶೀಕ್ ಚಿಕನ್ ಅಲ್ಲಿ ಇದು ಚಿಕನ್ ಟಿಕ್ಕಿ, ಲೈಕ್ ಆಲೂ ಟಿಕ್ಕಿ ಬಂದಂಗೆ ಟಿಕ್ಕಿ ಸ್ಟೈಲ್ ಅಲ್ಲಿ ಮಾಡಿದ್ದಾರೆ. ಚಿಕನ್ ಟಿಕ್ಕಿ, ಮಟನ್ ಟಿಕ್ಕಿ, ಇದು ಹನಿ ಚಿಕನ್ ಟಿಕ್ಕಿ, ಇದು ಬಂದ್ಬಿಟ್ಟು ಚಿಕನ್ ಸ್ಟಫ್ಡ್, ಆಮೇಲೆ ಇದು ಶೀಕು ಬಟ್ ಮಟನ್ ಬೇಸ್ಡ್. ಇದು ಪ್ರಾನ್ಸ್ ಅಲ್ಲಿ ಎರಡಿದೆ, ಒಂದೊಂದು ತವಾ ಪ್ರಾನ್ಸ್, ಇನ್ನೊಂದು ಬಂದ್ಬಿಟ್ಟು ಫ್ರೈಡ್. ಆಮೇಲೆ ಬಾಸಾ ಫಿಶ್, ಬಾಸಾ ಫಿಶ್ ಅಲ್ಲೂ ಲೈಕ್ ಫ್ರೈಡ್ ಇದೆ, ತವಾ ಇದೆ, ಆಮೇಲೆ ಮಟನ್ ರಿಬ್ಸ್ ಇದೆ, ಅದ್ರ ಜೊತೆಗೆ ಚಿಕನ್ ತವಾ ರೋಲು, ಆಮೇಲೆ ಕೋಜಿ ರೈಸ್, ಸ್ವಲ್ಪ ರೈಸ್. ಹಾಂ, ಸ್ವಲ್ಪ ರೈಸ್ ಇರುತ್ತೆ. ಸೊ ಈ ಪ್ಲಾಟರ್ ಜೊತೆಗೆ 5 fresh juice ಕೊಡ್ತಾರೆ. ಸೊ ಇದು ಇನ್ಕ್ಲೂಡೆಡ್ ಇದ್ರಲ್ಲೇ ಇರುತ್ತೆ. ಸೊ ಅದ್ರ ಜೊತೆಗೆ 3 dips ಬರುತ್ತೆ, ಒಂದು ಸಲಾಡು. ಡಿಪ್ಸ್ ಅಲ್ಲಿ ಬಂದ್ಬಿಟ್ಟು ಮಯೋ, ಆಮೇಲೆ ಇದು ಬಂದ್ಬಿಟ್ಟು ನಾರ್ಮಲ್ ಕೋಲ್ಸ್ ಪಾರ್ಕ್ದು ಕೋಲ್ ಡಿಪ್ ಅಂತ, ಇನ್ನೊಂದು ಬಂದ್ಬಿಟ್ಟು ನಾರ್ಮಲ್ ಹಮ್ಮಸ್. ಸೊ ಇದು ಟೋಟಲ್ ಬಂದ್ಬಿಟ್ಟು 2400 ಪ್ಲಸ್ ಟ್ಯಾಕ್ಸ್ ಆಗುತ್ತೆ. ಇನ್ನೊಂದು ಬಂದ್ಬಿಟ್ಟು ಮಂದಿ. ಸೊ ಇದರಲ್ಲಿ ಅಂದ್ರೆ ಅನ್ಲಿಮಿಟೆಡ್, 5 ಜನಕ್ಕೆ ಬಂದು ಒಟ್ಟಿಗೆ ತಿನ್ಬೋದು. ಸೊ 5 ಜನಕ್ಕಿಂತ ಜಾಸ್ತಿ ಆದರೆ ಎಕ್ಸ್ಟ್ರಾ ಕ್ವಾರ್ಟರ್ ಬೇರೆ ತಗೋಬೇಕಾಗತ್ತೆ, ಬಟ್ 5 ಜನ ಅಲೋ ಮಾಡ್ತಾರೆ. ಇದರಲ್ಲಿ ಬಂದ್ಬಿಟ್ಟು ಅನ್ಲಿಮಿಟೆಡ್ ರೈಸ್ ಇರುತ್ತೆ, ಫಿಶ್ ಅಲ್ಲಿ 2 ಇರುತ್ತೆ, ಒಂದು ಪೆಪ್ಪರ್ ಬೇಸ್ಡ್, ಇನ್ನೊಂದು ಬಾರ್ಬಿಕ್ಯೂ ಬೇಸ್ಡ್. ಇದು ಇದರಲ್ಲಿ ಮೇನ್ ಸಿಗ್ನೇಚರ್ ಮಟನ್ ಏನಂತಾರೆ ಜ್ಯೂಸಿ ಅಂತ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನಾರ್ಮಲಿ ಗ್ರಿಲ್ಲು, ಅದರೊಟ್ಟಿಗೆ ಇದು ಬಂದ್ಬಿಟ್ಟು ಇರಾನಿ ಚಿಕನ್ ಅಂತ. ಸೊ ನಾರ್ಮಲ್ ಶೀಕ್ ತರ ರೈಸ್ನ ಅನ್ಲಿಮಿಟೆಡ್ ಆಗಿ ಸರ್ವ್ ಮಾಡ್ತಾರೆ. ಇದರಲ್ಲಿ ಏನು ಅನ್ಲಿಮಿಟೆಡ್ ಇರೋದಿಲ್ಲ. ಸೊ ನಿಮ್ಗೆ ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಯಾರು ಫ್ರೆಂಡ್ಸ್ ಒಟ್ಟಿಗೆ ತುಂಬ ಇನ್ನು ಕರ್ಕೊ ಬಂದ್ರೆ ಯಾರು ಫ್ಯಾಮಿಲಿ ಒಟ್ಟಿಗೆ ಯಾವ್ದಾದ್ರು ಚೂಸ್ ಮಾಡ್ಬೋದು. ಬಟ್ ಇವತ್ತು ಟೇಸ್ಟ್ ಮಾಡಿ ನಿಮ್ದು ಅಭಿಪ್ರಾಯನ ನಮ್ಮ ಆಡಿಯನ್ಸಿಗೆ ತಿಳಿಸಿ.
ಯೂಶಲಿ ನಾನು ಕೊಡ್ತಾ ಇರ್ತೀನಿ ರವಿ, ಇವತ್ತು ನೀವಿಬ್ರು ಕೊಡಿ ನೋಡೋಣ. ಯೂಶಲಿ ಹೊರಗಡೆ ತಿಂತಾನೆ ಇರ್ತೀರಾ, ಬಟ್ ಇವತ್ತು ನೋಡೋಣ ಯಾವ ಥರ ರವಿ ಕೊಡ್ತೀರಾ ಅಥವಾ ನನ್ನ ಶೂಸಲ್ಲಿ ಹಾಕೊಂಡ್ರೆ ಯಾವ ಥರ ಇರುತ್ತೆ ಅಂತ ಇವತ್ತು ನೋಡೋಣ. ಸರಿ ಸ್ಟಾರ್ಟ್ ಮಾಡಿ, ನಿಮ್ಗೆ ಯಾವ್ದು ಬೇಕಾದರೂ ಸ್ಟಾರ್ಟ್ ಮಾಡಿ, ರೈಸ್ ಇಂದ ಬೇಕಾದ್ರೂ ಸ್ಟಾರ್ಟ್ ಮಾಡಿ. ಇಲ್ಲ ಚಿಕನ್ ಇದು ಟಿಕ್ಕಿ, ಚಿಕನ್ ಟಿಕ್ಕಿ, ಚಿಕನ್ ಟಿಕ್ಕಿ ಅದು ಹನಿ ಚಿಕನ್ ಟಿಕ್ಕಿ. ಮಟನ್ ಟ್ರೈ ಮಾಡೋಣ, ಟೇಸ್ಟ್ ಚೆನ್ನಾಗಿದೆ, ಸಖತ್ ಸಾಫ್ಟ್ ಆಗಿದೆ. ತಿಂತಿರೋದು ಒಂದ್ ಪ್ಲೇಟ್ ತಗೊಂತಿ ಅಂದ್ರೆ ಯೂಶಲಿ ಇಷ್ಟು ಸೈಜ್ 600 ರುಪೀಸ್ ಆಗುತ್ತೆ. ಸೊ ಅಂತದಲ್ಲಿ ಇಷ್ಟು ಪ್ಲಾಟರ್ ಲೈಕ್ 2400. ಒಂದ್ ಮೇನ್ ಆಗಿ ಏನಂದ್ರೆ ಒಂದ್ ಸ್ಟಾರ್ಟರ್ ತರ ಫುಲ್ ಒಂದ್ ಐಟಮ್ ತಗೊಂಡು ಮೇನ್ ಕೋರ್ಸ್ ಬೇರೆ ಏನಾರು ತಗೊಂಡ್ರು, ರೋಟಿ ಗಿಟ್ಟಿ ತಗೊಂಡ್ರು, ಒಂದು 6 ಪೀಪಲ್ ಗೆ ಒಂದು ಸೇವಿಂಗ್. ಆಕ್ಚುಲಿ ತುಂಬಾ ಐಟಮ್ಸ್ ಇದೆ, 6-7 ಪೀಪಲ್ ಆರಾಮಾಗಿ ತಿನ್ಬಹುದು. ಇದು ಫ್ರೈಡ್ ಆಕ್ಷನ್, ಇದು ಅದು ಪ್ರಾನ್ಸ್ ತವಾ ತವಾ ಆ ಕಡೆ ಫ್ರೈಡ್, ಇದು ತವಾ. ಸೊ ನಾನ್ ಮಂದಿ ರೈಸ್ ಕರ್ನಾಟಕ ಟ್ರಿಪ್ಪಲ್ಲಿ ಮಾಡ್ಬೇಕಾದ್ರೆ ತಿಂದಿದೆ. ಸೊ ಬಹುಶಃ ಬೆಂಗಳೂರು ಫಸ್ಟ್ ಟೈಮ್ ತಿಂತಾರದು, ಎಲ್ಲೂ ಟ್ರೈ ಮಾಡಿಲ್ಲ. ಇದು ಆಕ್ಚುಲಿ ಇವ್ರದ್ದು ಇನ್ನೊಂದು ಔಟ್ಲೆಟು ಹೈದರಾಬಾದಲ್ಲಿ ಓಪನ್ ಆಗಿದೆ. ಸೊ ಅಲ್ಲಿದ್ದು ಕುಸಿನ್ನ ಅವರು ಆಕ್ಚುಲಿ ಇಲ್ಲಿಗೆ ಇಂಟ್ರೊಡ್ಯೂಸ್ ಮಾಡಿರೋದು ಬೆಂಗಳೂರಲ್ಲಿ. ಸೊ ಇದನ್ನು ರೈಸ್ ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ. ರೀಫಿಲ್ ಮಾಡಿಸ್ಕೊಂಡ್ರೆ ಎಷ್ಟಲ್ಲಿ ಲೈಕ್ ಅನ್ಲಿಮಿಟೆಡ್ ಇರೋದ್ರಿಂದ ಪ್ರತಿ ಸಲ ಇದನ್ನೆಲ್ಲ ಹಾಕ್ತಾರೆ. ಇಟ್ಸ್ ನಾಟ್ ಲೈಕ್ ಬರೀ ರೈಸ್ ಅಂತಲ್ಲ, ಈ ಡ್ರೈ ಫ್ರೂಟ್ಸ್ನು ಅಷ್ಟೇ ಹಾಕ್ತಾರೆ. ಸೊ ಅದೊಂದು ಅಡ್ವಾಂಟೇಜ್ ನಿಮ್ಗೆ ಲೈಕ್ ಎಷ್ಟಲ್ಲಿ ಬೇಕಾದ್ರೆ ಲೈಕ್ 1800 5 ಜನಕ್ಕೆ ಮಾತ್ರ 2500 ಫ್ಯಾಷನ್ ಫ್ರೂಟ್. ಇದು ಚೆನ್ನಾಗಿದೆ, ಸ್ವಲ್ಪ ಸ್ಪೈಸಿ ಆಗಿದೆ, ಸ್ಪೈಸಿ ಫ್ಲೇವರ್ ಬರ್ತಾ ಇದೆ. ಸೊ ಫೈನಲಿ ನಮ್ದು ಊಟ ಮುಗಿದೋಗಿದೆ. 2 ಗಂಟೆಗೆ ನಾವು ಆಕ್ಚುಲಿ ಸ್ಟಾರ್ಟ್ ಮಾಡಿದ್ದು, ಇವಾಗ ಟೈಮ್ ನೋಡಿದ್ರೆ 4:17 ಆ ರೇಂಜಿಗೆ ಆಗೋಗಿದೆ. ಸೊ 2.5 ಗಂಟೆ ಹೋಗಿದೆ ಗೊತ್ತಾಗಿಲ್ಲ. ಒಂದು ಆಡಿಯನ್ಸ್ಗೆ ಹೇಳಬೇಕಾದ್ರೆ ಅವ್ರ ಎಕ್ಸ್ಪೀರಿಯೆನ್ಸ್ ಏನಿದೆ ಅಂತ ಕೇಳ್ಕೊಳ್ಳೋಣ. ನಮಗೆ ನಿಮ್ಗೆ ಯಾವ್ದು ಇಷ್ಟ ಆಯಿತು ಲೈಕ್? ನನಗೆ ಇಷ್ಟ ಅದು ಆಮೇಲೆ ಹೇಳ್ತೀನಿ, ಅದಕ್ಕಿಂತ ಮುಂಚೆ ಏನೇನು ಸರ್ವ್ ಮಾಡಿದ್ರಲ್ಲ ಅದ್ರದ್ದು ಕ್ವಾಂಟಿಟಿನೂ ಜಾಸ್ತಿ ಕೊಟ್ಟಿದ್ದೆ. ಮತ್ತೆ ಆಮೇಲೆ ಇನ್ನೊಂದು ಏನಂತಂದ್ರೆ ಬರೀ ಚಿಕನ್ದೇ ಕೊಟ್ಟಿರ್ಲಿಲ್ಲ, ಅಂದ್ರೆ ಕಂಪ್ಲೀಟಾಗಿ ಮಿಕ್ಸ್ ಇತ್ತು. ಚಿಕನ್ ಎಷ್ಟು ಬೇಕು, ಮತ್ತೆ ಆಮೇಲೆ ಮಟನ್ ಚೆನ್ನಾಗಿ ಕೊಟ್ಟಿದ್ರು, ಮತ್ತೆ ಫಿಶ್ ವೆರೈಟೀಸ್ ಸ್ವಲ್ಪ ಜಾಸ್ತಿ ಕೊಟ್ಟಿದ್ರು. ನನಗೆ ಪರ್ಸನಲ್ ಆಗಿ ಇಷ್ಟ ಆಗಿದ್ದು ಅಂತಂದ್ರೆ ಮಟನ್ ಅಲ್ಲಿ ಮಟನ್ ಕಬಾಬ್. ಇವನು ಹೇಳ್ದಂಗೆ ಎಲ್ಲಾ ಕ್ವಾಂಟಿಟಿ ತುಂಬಾ ಇತ್ತು, ಮತ್ತೆ ಕ್ವಾಲಿಟಿನೂ ಹಾಗೆ ಇತ್ತು. ಸೊ ನನಗೆ ಪರ್ಸನಲ್ ಆಗಿ ಹನಿ ಚಿಕನ್ ಇತ್ತಲ್ಲ ಅದೊಂಥರ ಡಿಫ್ರೆಂಟ್ ಆಗಿತ್ತು. ನಾನು ಹನಿ ಅಂದ ತಕ್ಷಣ ಸ್ವಲ್ಪ ಸ್ವೀಟ್ ಇರುತ್ತೆ ಏನೋ ಅನ್ಕೊಂಡಿದ್ದೆ, ಬಟ್ ತಿಂದಾಗ ಅದು ತುಂಬ ಇಷ್ಟ ಆಯ್ತು. ಫಸ್ಟ್ ತಿಂದಿದ್ದೆ ಅದೇ ತಾನೇ? ಆಕ್ಚುಲಿ ನಾನು ಫಸ್ಟ್ ಟೇಸ್ಟ್ ಮಾಡಿದೆ, ಫಸ್ಟ್ ಇಂಪ್ರೆಷನ್ ಬೆಸ್ಟ್ ಇಂಪ್ರೆಷನ್. ಹೌದು, ಆಕ್ಚುಲಿ ಅದು ಸಖತ್ತಾಗಿತ್ತು. ಸೊ ಅದು ಬಿಟ್ಟರೆ ನನಗೆ ಪ್ರಾನ್ಸ್ ಸ್ವಲ್ಪ ಇಷ್ಟ. ಸೊ ಕ್ರಿಸ್ಪಿ ಪ್ರಾನ್ಸ್ ಒಂದಿತ್ತು, ಸೊ ಅದು ನನಗೆ ತುಂಬ ಇಷ್ಟ ಆಯಿತು. ಮತ್ತು ಬಿರಿಯಾನಿ ರೈಸ್ ವಿತ್ ಆಲ್ಮಂಡ್ ಗ್ರೇಪ್ಸ್ ಎಲ್ಲ ಹಾಕಿದ್ರು ಮಂಡಿಯಲ್ಲಿ. ನೀವು ಇಷ್ಟದಂಗೆ ಹೇಳಿದ ಪ್ಲಾಟ್ರ್ ಈಗ ಮಂಡಿಯಲ್ಲಿ ಹೇಳ್ತಿರೋದು ಮಂಡಿಯಲ್ಲಿ. ಸೊ ಎರಡೂ ಆಕ್ಚುಲಿ ಸೂಪರ್ ಆಗಿತ್ತು. ಆ ಬಿರಿಯಾನಿಯಲ್ಲಿ ಬರೀ ಬಿರಿಯಾನಿ ರೈಸ್ ತಿನ್ನಕ್ಕೆ ಒಂಥರ ಟೇಸ್ಟಿ ಆಗಿತ್ತು. ಸೊ ನಾವು ಅದ್ರ ಜೊತೆ ಇಂಗ್ರೀಡಿಯಂಟ್ಸ್ ನಾವು ಯೂಶಲಿ ರೈತ ಮತ್ತು ಗ್ರೇವಿ ಹಾಕೊಂಡು ತಿಂತೀವಿ. ಸೊ ಈ ರೈಸ್ ಎಷ್ಟು ಚೆನ್ನಾಗಿದೆ ಅಂದ್ರೆ ರೈಸ್ ಏನು ಹಾಕೋಣ ಅವಶ್ಯಕತೆ ಏನೂ ಇಲ್ಲ. ಸೊ ಆಕ್ಚುಲಿ ನನಗೂ ಬಿರಿಯಾನಿ ಮಂದಿ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಕೋಲ್ಸ್ ಪಾಕಲ್ಲಿ ಬೇಸಿಕಲಿ. ಸೊ ನಿಮಗೆ ಪ್ಲಾಟರ್ ಅಂದರೆ ನಿಮಗೆ ರೈಸ್ ಸ್ವಲ್ಪನೇ ಸಿಗುತ್ತೆ, ಕೋಜಿ ರೈಸ್ ಅಂತ ಬರುತ್ತೆ. ಬಟ್ ಇದರಲ್ಲಿ ನಿಮಗೆ ಅನ್ಲಿಮಿಟೆಡ್ ರೈಸ್ ಸಿಗುತ್ತೆ, ಜೊತೆಗೆ ಪ್ಲಾಟರಲ್ಲಿ ಬರೋಂಥ ಕೆಲವೊಂದು ಐಟಮ್ ಲೈಕ್ 2 ಫಿಶ್ ಇರ್ಬೋದು, ಆಮೇಲೆ ಒಂದು ತಂದೂರ್ ಐಟಮ್ ಇರ್ಬೋದು, ಇನ್ನೊಂದು ಶೀಖ್ ಕಬಾಬ್ ಬರುತ್ತೆ ಮಟನಲ್ಲಿ. ಸೊ ಆ ಥರ ಐಟಮ್ ಸಿಗುತ್ತೆ. ಅದು ಏನಂತಾರೆ ರಿಪೀಟೆಡ್ ಮಾಡೋದಿಲ್ಲ, ಒಂದೇ ಸಲ ಕೊಡ್ತಾರೆ. ಬಟ್ ರೈಸ್ ಅನ್ಲಿಮಿಟೆಡ್ ಆಗಿ ಸಿಗುತ್ತೆ. 5 ಜನ ಒಟ್ಟಿಗೆ ಏನಾದ್ರು ಬಂದರೆ ಖಂಡಿತವಾಗ್ಲೂ ಇದನ್ನು ಆಪ್ಷನ್ ತಗೊಳ್ಳಿ, ಸಖತ್ ಮಜಾ ಮಾಡ್ಬೋದು. ಮತ್ತೆ ಥ್ಯಾಂಕ್ ಯು ಸೋ ಮಚ್ ವಿಡಿಯೋದಲ್ಲಿ ಜಾಯ್ನ್ ಆಗಿದ್ದಕ್ಕೆ. ಹೋಪ್ಫುಲಿ ಊಟ ತುಂಬ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಒಳ್ಳೆ ಭೋಜನ ಕೊಟ್ಟಿದ್ದೆ. ಥ್ಯಾಂಕ್ಸ್. ಓಕೆ, ಥ್ಯಾಂಕ್ ಯು ಸೋ ಮಚ್ ಗೈಸ್. ಸೊ ಫೈನಲಿ ವಿಡಿಯೋ ಎಂಡ್ ಆಗೋಂಥ ಸಮಯ. ಸೊ ಒಂದು ಲಾಸ್ಟ್ ರಿಚುವಲ್ ಅನ್ನು ಏನಂತ ಹೇಳಿದ್ರೆ, ಫಸ್ಟ್ ಟೈಮ್ ನೀವೇನಾದರೂ ವೀಡಿಯೋ ನೋಡ್ತಾ ಇದ್ರೆ ವೀಡಿಯೋನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಥರ ಹಲವಾರು ವೀಡಿಯೋಸ್ ಬರ್ತಾ ಇರುತ್ತೆ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಂಟಿಲ್ ದೆನ್ ಬಾಯ್ ಬಾಯ್, ಸಿ ಯು, ಟೇಕ್ ಕೇರ್.